ಹುಬ್ಬಳ್ಳಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಮೆಗಾ ಫುಡ್ ಫೆಸ್ಟಿವಲ್ ಇದೇ ಫೆಬ್ರವರಿ 7ರಿಂದ 11ರವರೆಗೆ ವಿಜಯ ವಾಯ್ಸ್ ಸಂಭ್ರಮ 2024 ಪವರ್ಡ್ ಬೈ ವಿಮಲ್ ಬಾಯಲ್ಲಿ ಹೇಳಿ ಈ ಸಂಭ್ರಮದಲ್ಲಿ ಪ್ಲೇ ಬ್ಯಾಕ್ ಸಿಂಗರ್ಗಳಾದ ರಾಜೇಶ್ ಕೃಷ್ಣನ್, ಅನುರಾಧ ಭಟ್, ಶಮಿತಾ ಮಲ್ನಾಡ್, ಹೇಮಂತ್, ಹಿಂದಿ ಸರಿಗಮಪ ವಿನ್ನರ್ ಮಹಮ್ಮದ್ ಫೈಜ್ ಇವರುಗಳ ಹಾಡುಗಳನ್ನ ಕೇಳಿ ಆನಂದಿಸಿ. ನೀವು ಬನ್ನಿ, ನಿಮ್ಮ ಮನೆಯವರನ್ನು ಕೂಡ ಕರೆತನ್ನಿ. ಸ್ಥಳ ರೈಲ್ವೆ ಮೈದಾನ, ಕೇಶವಾಪುರ, ಹುಬ್ಬಳ್ಳಿ.